ನಮಸ್ಕಾರ ಫ್ರೆಂಡ್, ವೆಲ್ಕಮ್ ಟು ಮೈ ಚಾನಲ್ ಲವ್ಸ್ ಬೈ ಫುಷಾ. ನಾಳೆ ವರಲಕ್ಷ್ಮಿ ಹಬ್ಬ. ಹಬ್ಬವನ್ನು ಆ ಲಕ್ಷ್ಮೀ ದೇವಿಯನ್ನು ಹೇಗೆ ನಾವು ಪೂಜೆಯನ್ನು ಮಾಡಬೇಕು, ಹೇಗೆ ಯಾವ ಥರ ಆ ಯಮ್ಮನನ್ನು ಬರ್ಮಾಡ್ಕೊಳ್ಳಬೇಕು ಅಂತೇಳಿ ಸಣ್ಣದ ಒಂದು ಕಥೆಯಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಮನೆಯಲ್ಲಿ ಒಬ್ಬ ಲಕ್ಷ್ಮೀ ದೇವಿಯನ್ನು ವಿಗ್ರಹ ಇರುತ್ತದೆ. ಆ ವಿಗ್ರಹಕ್ಕೆ ಅಜ್ಜಿ ತಾತ ಎಲ್ಲರೂ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆಗ ಸೊಸೆ ಮೊಮ್ಮಕ್ಕಳು ಎಲ್ಲ ಕೇಳ್ತಾರೆ, ಅಮ್ಮ ಈ ವಿಗ್ರಹವನ್ನು ಯಾವಾಗಲೂ ನೀವಿಟ್ಟು ಪೂಜೆಯನ್ನು ಮಾಡ್ತಿರಲ್ಲ, ಈ ತಾಯಿ ನಮಗೇನು ಕೊಟ್ಟಿದ್ದಾಳೆ ಅಮ್ಮ ಅಂತ ಮೊಮ್ಮಕ್ಕಳು ಅಜ್ಜಿನ ಕೇಳ್ತಾರೆ. ಆಗ ಅಜ್ಜಿ ಹೇಳ್ತಾಳೆ, ನಾನು ಈ ಮನೆಗೆ ಸೊಸೆಯಾಗಿ ಬಂದಾಗ ನಮ್ಮ ಅತ್ತೆ ನನಗೆ ಕೊಟ್ಟಿದ್ದರು ಈ ಲಕ್ಷ್ಮೀ ತಾಯಿಯನ್ನು. ಅವತ್ತಿನಿಂದ ಇವತ್ತಿನವರೆಗೂ ಈ ವರಲಕ್ಷ್ಮಿ ಹಬ್ಬದಲ್ಲಿ ಹಣ್ಣು ಸಿಹಿ ಎಲ್ಲವನ್ನು ಇಟ್ಟು 9 ಥರದ ಸ್ವೀಟನ್ನಿಟ್ಟು 9 ಥರದ ಹಣ್ಣುಗಳನ್ನಿಟ್ಟು ಆ ಯಮ್ಮನಿಗೆ ಅಲಂಕಾರ ಮಾಡಿ ವರಲಕ್ಷ್ಮಿ ಹಬ್ಬದಲ್ಲಿ ಪೂಜೆಯನ್ನು ಮಾಡಿ ಆ ತಾಯಿಗೆ ಎಷ್ಟು ವರಲಕ್ಷ್ಮಿ ಹಬ್ಬದಲ್ಲಿ ನಾವೆಲ್ಲ ಏನೇನು ಕೊಡ್ತೀವೋ ಅದನ್ನೆಲ್ಲ ಕೊಟ್ಟು 5 ಜನ ಮುತ್ತೈದೆಯರನ್ನು ಕರೆದು ಅರಿಶಿಣ ಕುಂಕುಮ ಬಳೆ ಹೂವು ಕೊಡೋದ್ರಿಂದ ಆ ತಾಯಿಗೆ ಅಷ್ಟೇ ಆನಂದವಾಗುತ್ತದೆ. ಆಗ ನಮ್ಮತ್ತೆ ನನಗೆ ಹೇಳಿದರು, ನಾನು ಈ ಲಕ್ಷ್ಮೀ ದೇವಿ ನಮ್ಮತ್ತೆ ನನಗೆ ಕೊಟ್ಟರು ಆ ವಿಗ್ರಹವನ್ನು ನೀನು ನಾನು ಇಲ್ಲದೇ ಇದ್ರೂ ನೀನು ಇಟ್ಟು ಪೂಜೆ ಮಾಡಬೇಕು, ಯಾವತ್ತೂ ನಮ್ಮ ಮನೆ ಬಿಟ್ಟು ಲಕ್ಷ್ಮೀ ತಾಯಿ ಹೋಗುವುದಿಲ್ಲ, ಆ ಲಕ್ಷ್ಮೀ ವರಲಕ್ಷ್ಮೀ ಯಾವಾಗಲೂ ನಮ್ಮ ಮನೆಯಲ್ಲೇ ಇರುತ್ತಾಳೆ ಅಂತ ಅತ್ತೆ ಹೇಳಿ ಸತ್ತು ಹೋಗುತ್ತಾರೆ. ಆದರೆ ಆಗ ಅಜ್ಜಿ ಹೇಳುತ್ತಾಳೆ ಮೊಮ್ಮಕ್ಕಳಿಗೆ, ಈ ಥರ ನಮ್ಮ ಅತ್ತೆ ನನಗೆ ಕೊಟ್ಟಿದ್ದರು, ನಾನು ನಿಮ್ಮಮ್ಮನಿಗೆ ಕೊಟ್ಟಿದ್ದೇನೆ, ಈಗ ನಿಮ್ಮಮ್ಮ ಇದನ್ನು ವರಲಕ್ಷ್ಮಿ ಹಬ್ಬದಲ್ಲಿ ಇಟ್ಟು ಪೂಜೆ ಎಲ್ಲವನ್ನು ಮಾಡಿಕೊಂಡು ಹೋಗಬೇಕು, ಬಾಗಿಲಿಗೆ ಸಾರಿಸಿ ರಂಗೋಲಿ ಹಾಕಿ ಬಾಗಿಲಿಗೆ ಅರಿಶಿಣ ಕುಂಕುಮ ಹೂವು ಬಳೆ ಎಲ್ಲವನ್ನು ಇಟ್ಟು ಮುತ್ತೈದೆಯರನ್ನು ಕರೆದು ಅರಿಶಿಣ ಕುಂಕುಮವನ್ನು ಕೊಟ್ಟು ಪೂಜೆ ಎಲ್ಲ ಮಾಡಿ ಆ ಲಕ್ಷ್ಮೀ ತಾಯಿಗೆ ಎಷ್ಟು ಅಲಂಕಾರ ಮಾಡಿ ಬರಮಾಡಿಕೊಳ್ಳುತ್ತಾಳೋ ಆಗ ಕುಟುಂಬವೆಲ್ಲ ಚೆನ್ನಾಗಿರುತ್ತದೆ, ಸಂತೋಷದಿಂದ ಸುಖದಿಂದ ಚೆನ್ನಾಗಿರುತ್ತದೆ. ಯಾರು ಮನಸ್ಸಿನಲ್ಲಿ ಆ ಲಕ್ಷ್ಮೀ ತಾಯಿಯನ್ನು ತಿಳಿದುಕೊಂಡು ಪೂಜೆ ಮಾಡುತ್ತಾರೋ ಯಾವಾಗಲೂ ಆ ಲಕ್ಷ್ಮೀ ತಾಯಿ ಅವ್ರ ಮನೆಯಲ್ಲೇ ಇರುತ್ತಾಳೆ. ಆದರೆ ಆ ಲಕ್ಷ್ಮಿಯನ್ನು ನಾವು ಎಷ್ಟು ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡಿದರೆ ಅಷ್ಟೇ ಒಲಿಯುತ್ತಾಳೆ. ಆದರೆ ಆ ಲಕ್ಷ್ಮಿಯನ್ನು ನಾವು ಯಾವತ್ತಿಗೂ ಕಳೆದುಕೊಳ್ಳಬಾರದು, ಆ ಲಕ್ಷ್ಮೀ ದೇವಿಯನ್ನು ನಾವು ಯಾವತ್ತು ಕಾಪಾಡಿಕೊಳ್ಳಬೇಕು. ಈ ಥರ ಅವತ್ತಿನಿಂದ ಇವತ್ತಿನವರೆಗೂ ಈ ಥರ ಪದ್ಧತಿ ಬಂದಿದೆ ಅಂತ ಅಜ್ಜಿ ಹೇಳುತ್ತಾಳೆ. ಆಗ ಮೊಮ್ಮಕ್ಕಳು ಕೇಳುತ್ತಾರೆ, ಅಮ್ಮ ಇಷ್ಟೆಲ್ಲ ಇದೆಯಾ, ಲಕ್ಷ್ಮೀ ವರಲಕ್ಷ್ಮೀ ಹಬ್ಬದಲ್ಲಿ ಇಷ್ಟೆಲ್ಲ ಮಾಡಬೇಕಾ ಅಂತ ಕೇಳುತ್ತಾಳೆ. ಹೊಸ ಬಟ್ಟೆಯನ್ನು ಧರಿಸಬೇಕು, ಸ್ನಾನವನ್ನು ಮಾಡಬೇಕು, ತಲೆಗೆ ಎಣ್ಣೆಯನ್ನು ಹಾಕೋಬೇಕು, ಅವತ್ತು ನೀವೆಷ್ಟು ಖುಷಿಯಾಗಿದ್ದರೆ ಆ ಲಕ್ಷ್ಮೀ ತಾಯಿ ಒಂದೊಂದು ಮನೆಯನ್ನು ನೋಡಿಕೊಂಡು ಬಂದು ನಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಯಾರು ಮನೆಯಲ್ಲಿ ಎಷ್ಟು ಚೆನ್ನಾಗಿ ಹಬ್ಬವನ್ನು ಮಾಡಿದ್ದಾರೆ, ಯಾರು ಮನೆಯಲ್ಲಿ ನನ್ನನ್ನು ಎಷ್ಟು ಚೆನ್ನಾಗಿ ಪೂಜಿಸಿದ್ದಾರೆ ಅಂತ ಒಂದೊಂದು ಮನೆಯನ್ನು ನೋಡಿಕೊಂಡು ಬರುತ್ತಾಳೆ. ಆಗ ನೋಡಿಕೊಂಡು ಬಂದಾಗ ಯಾರಾದರೂ ಅವತ್ತಿನ ದಿವಸದಲ್ಲಿ ಬಾಗಿಲಲ್ಲಿ ಬಂದರೆ ಅನ್ನದಾನವನ್ನು ಮಾಡುವುದು ತುಂಬ ಶ್ರೇಷ್ಠ, ಬಡತನದಲ್ಲಿ ಇರ್ತಕ್ಕಂಥವರಿಗೆ ಹೊಟ್ಟೆ ತುಂಬ ಊಟವನ್ನು ಹಾಕಿದರೆ ಅವತ್ತಿನ ದಿವಸ ಲಕ್ಷ್ಮೀ ತಾಯಿಯು ತುಂಬ ನಿಮಗೆ ಒಳ್ಳೆಯದು ಮಾಡುತ್ತಾಳೆ. ಏಕೆ ಅಂದರೆ ಅನ್ನದಾನ ತುಂಬ ಶ್ರೇಷ್ಠದ್ದು, ಶ್ರೇಷ್ಠ ಅಮ್ಮ ಆಗಿರೋದ್ರಿಂದ ನೀವು ನನಗೆ ಅಷ್ಟು ಅಲಂಕಾರ ಮಾಡೋ ಬದಲು ಯಾರಿಗಾದರೂ 4 ಜನಕ್ಕೆ ಊಟ ಹಾಕಿ ಅವರ ಹೊಟ್ಟೆಯನ್ನು ತುಂಬಿಸಿದರೆ ಅದು ನನಗೆ ತುಂಬ ಇಷ್ಟವಾಗುತ್ತದೆ ಅಂತ ಲಕ್ಷ್ಮೀ ತಾಯಿಯೇ ಹೇಳುತ್ತಾಳೆ. ಆಗ ಲಕ್ಷ್ಮೀ ತಾಯಿಯು ತುಂಬ ಇಷ್ಟಪಡುತ್ತಾಳೆ. ಇಲ್ಲ ಬಾಗಿಲಲ್ಲಿ ಬಂದಿರೋರಿಗೆ ಆಗಿರಲಿ ದಾನ ಧರ್ಮ ಊಟ ಏನಾದರೂ ಕೊಡೋದ್ರಿಂದ ಎಲ್ಲವನ್ನು ಕಷ್ಟಗಳು ಪರಿಹಾರ ಆಗುತ್ತದೆ, ನಿಮ್ಮ ಕೈಲಾಗಿದ್ದ ಸಹಾಯವನ್ನು ನೀಡಬಹುದು, ಎಷ್ಟಿದ್ದರೆ ಅಷ್ಟೇ ಕೊಡಬಹುದು, ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಇಲ್ಲ, ಒಂದೊತ್ತು ಊಟ ಹಾಕಿದರೂ ಸಾಕು, ನಿಮ್ಮ ಕರ್ಮಗಳೆಲ್ಲ ಕಳೆಯುತ್ತದೆ. ನೋಡಿ ಫ್ರೆಂಡ್, ವರಲಕ್ಷ್ಮಿ ಹಬ್ಬದಲ್ಲಿ ಹಣ್ಣು ಸ್ವೀಟು ಎಲ್ಲವನ್ನು ಇಟ್ಟು ಆ ಯಮ್ಮನಿಗೆ ತುಂಬ ವಿಶೇಷತೆ ಪೂಜೆಯನ್ನು ಮಾಡಿ ಅಲಂಕಾರವನ್ನು ಮಾಡುತ್ತಾರೆ. ಅಲಂಕಾರ ಮಾಡಿ ಅಷ್ಟೇ ಮಾಡಬೇಕು ಇಷ್ಟೇ ಮಾಡಬೇಕು ಅಂತೇನಿಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಆ ತಾಯಿಗೆ ಪೂಜೆಯನ್ನು ಮಾಡಬಹುದು.
ನಿಮ್ಗೆ ಎಷ್ಟು ಅನುಕೂಲ ಇದ್ದರೆ ಅಷ್ಟನ್ನೇ ಮಾಡಬಹುದು. ಈ ಕತೆ ನಾನು ಹೇಳಿರೋದು ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ಬಾಯ್ ಫ್ರೆಂಡ್ಸ್.